ಒಮ್ಮೆ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ಶ್ರಮಜೀವಿ ರೈತನು ವಾಸಿಸುತ್ತಿದ್ದ. ಅವನ ಜೀವನ ಸರಳವಾಗಿದ್ದರೂ ಅರ್ಥಪೂರ್ಣವಾಗಿತ್ತು. ಪ್ರತಿದಿನವೂ ಬೆಳಗಿನ ಜಾವ ಸೂರ್ಯೋದಯಕ್ಕೂ ಮುನ್ನ ಎದ್ದು ಕುಡಿಯುವ ನೀರಿಗಾಗಿ ದೂರದ ಬಾವಿಗೆ ನಡೆದುಕೊಂಡು ಹೋಗುತ್ತಿದ್ದ. ನೀರನ್ನ ಮನೆಗೆ ತರಲು ಅವನು 2 ಮಣ್ಣಿನ ಮಡಕೆಯನ್ನ ಬಳಸುತ್ತಿದ್ದ. ಅವುಗಳನ್ನ ಒಂದು ಮರದ ದಂಡದ 2 ತುದಿಗಳಿಗೆ ಕಟ್ಟಿಕೊಂಡು ದಂಡವನ್ನು ತನ್ನ ಬಲಿಷ್ಠ ಭುಜಗಳ ಮೇಲೆ ಇಟ್ಟುಕೊಂಡು ಸಾಗುತ್ತಿದ್ದ. ಒಂದು ಮಡಕೆ ಸಂಪೂರ್ಣ ಪರಿಪೂರ್ಣವಾಗಿತ್ತು. ಅದು ಗಟ್ಟಿಯಾಗಿತ್ತು, ಮೃದುವಾಗಿತ್ತು. ಒಂದು ಬಿರುಕು ಇರಲಿಲ್ಲ. ಅದರೊಳಗಿನ ನೀರಿನ ಒಂದೂ ಹನಿಯು ಹೊರಗೆ ಚಿಮ್ಮುತ್ತಿರಲಿಲ್ಲ. ಆದರೆ ಇನ್ನೊಂದು ಮಡಕೆಗೆ ಬದಿಯಲ್ಲಿ ಒಂದು ಚಿಕ್ಕ ಬಿರುಕು ಇತ್ತು. ಆ ಬಿರುಕು ಕಾರಣದಿಂದ ಮನೆ ತಲುಪುವಷ್ಟರಲ್ಲಿ ಅದರ ಅರ್ಧ ನೀರು ಹನಿಹನಿಯಾಗಿ ದಾರಿಯಲ್ಲೇ ಬೀಳುತ್ತಿತ್ತು. ಪರಿಪೂರ್ಣ ಮಡಕೆ ತನ್ನ ಮೇಲೆ ತುಂಬಾ ಹೆಮ್ಮೆ ಪಟ್ಟಿಕೊಂಡಿತು. ಅದು ಬಿರುಕು ಬಿದ್ದ ಮಡಕೆಯನ್ನ ತಿರಸ್ಕಾರದ ದೃಷ್ಟಿಯಿಂದ ನೋಡುತ್ತಿತ್ತು. ನಾನು ಎಷ್ಟು ಪರಿಪೂರ್ಣ ಎಂದು ಅದು ತನ್ನೊಳಗೆ ಯೋಚಿಸುತ್ತಿತ್ತು. ನನ್ನಿಂದ ಒಂದು ಹನಿ ನೀರು ಕಳೆದು ಹೋಗುವುದಿಲ್ಲ. ನನ್ನ ಕಾರಣದಿಂದಲೇ ನೀರು ಸುರಕ್ಷಿತವಾಗಿ ಮನೆ ತಲುಪುತ್ತೆ. ಒಂದು ದಿನ ದಂಡದ ಮೇಲೆ ಅಲುಗಾಡುತ್ತಾ ಸಾಗುವಾಗ ಪರಿಪೂರ್ಣ ಮಡಕೆ ವ್ಯಂಗ್ಯವಾಗಿ ಹೇಳಿತು, ನಿನ್ನನ್ನು ನೋಡೇ ಬೇಸರವಾಗುತ್ತದೆ. ನೀನು ಎಷ್ಟು ನಿರುಪಯುಕ್ತ. ಪ್ರತಿದಿನವೂ ನಿನ್ನಿಂದ ಅರ್ಧ ನೀರು ಕಳೆದು ಹೋಗುತ್ತದೆ. ನಿನ್ನನ್ನು ಯಾಕೆ ನಮ್ಮ ಮಾಲೀಕ ಇನ್ನೂ ಒತ್ತುಕೊಂಡು ಹೋಗುತ್ತಾನೋ ಗೊತ್ತಿಲ್ಲ. ನೀನು ಕೇವಲ ಒಂದು ಭಾರ ಮಾತ್ರ. ಬಿರುಕು ಬಿದ್ದ ಮಡಕೆ ಏನೂ ಹೇಳಲಿಲ್ಲ. ಮೌನವಾಗಿ ತನ್ನ ನೋವನ್ನ ಒಳಗೆ ಇಟ್ಟುಕೊಂಡಿತು. ಆ ಮಾತುಗಳು ಅದರ ಹೃದಯವನ್ನ ಮುಳ್ಳಾಗುಗಳಂತೆ ಮಾಡಿದವು. ದಿನದಿಂದ ದಿನಕ್ಕೆ ಅದೇ ಕತೆ. ಪರಿಪೂರ್ಣ ಮಡಕೆಯ ಹಾಸ್ಯ, ಅವಹೇಳನ, ಬಿರುಕು ಬಿದ್ದ ಮಡಕೆಯ ಮೌನ, ನೋವು. ರೈತನು ತನ್ನ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ. ಆ ಚಿಕ್ಕ ಮಡಕೆ ತನ್ನೊಳಗೆ ಎಷ್ಟು ನೋವು ಒತ್ತುಕೊಂಡಿದೆ ಎಂಬುದು ಅವನಿಗೆ ಗೊತ್ತಿರಲಿಲ್ಲ. ಮೆಲ್ಲ ಮೆಲ್ಲಗೆ ಬಿರುಕು ಬಿದ್ದ ಮಡಕೆ ತಾನು ನಿಜವಾಗಿಯೂ ನಿರರ್ಥಕ ಎಂದು ನಂಬತೊಡಗಿತು. ಒಂದು ದಿನ ಅದು ತನ್ನ ಲಜ್ಜೆಯನ್ನು ಇನ್ನೆಷ್ಟು ಸಹಿಸಲಾರದೆ ಹೋಯಿತು. ಬೆಳಗಿನ ಸೂರ್ಯನ ಕೆಳಗೆ ಧೂಳಿನ ದಾರಿಯಲ್ಲಿ ನಡೆಯುವಾಗ ಅದರ ಬದಿಯಿಂದ ಕಣ್ಣೀರು ಹರಿಯತೊಡಗಿತು. ನೀರಿನ ಜೊತೆ ಕಣ್ಣೀರು ಕೂಡ ಹನಿಹನಿಯಾಗಿ ಬೀಳುತ್ತಿತ್ತು. ಕಂಪಿಸುತ್ತಾ ದುಃಖಭರಿತ ಧ್ವನಿಯಲ್ಲಿ ಅದು ರೈತನಿಗೆ ಹೇಳಿತು, ಸ್ವಾಮಿ, ದಯವಿಟ್ಟು ನನ್ನನ್ನ ಕ್ಷಮಿಸಿ. ಈ ಮಾತು ಕೇಳಿ ರೈತನು ಅಚ್ಚರಿಗೊಂಡನು. ಸ್ನೇಹಭರಿತ ಕಣ್ಣುಗಳಿಂದ ಮಡಕೆಯನ್ನ ನೋಡಿ ಮೃದುವಾಗಿ ಕೇಳಿದನು, ನೀನು ಯಾಕೆ ಅಳುತ್ತಿದ್ದೀಯ ನನ್ನ ಸ್ನೇಹಿತ? ನಿನ್ನ ಹೃದಯವನ್ನ ಇಷ್ಟು ನೋಯಿಸುತ್ತಿರುವುದು ಏನು? ಬಿರುಕು ಬಿದ್ದ ಮಡಕೆ ಲಜ್ಜೆಯಿಂದ ತುಂಬಿದ ಧ್ವನಿಯಲ್ಲಿ ಹೇಳಿತು, ಸ್ವಾಮಿ, ನಾನು ನಿರುಪಯುಕ್ತ. ನನ್ನಲ್ಲಿ ಬಿರುಕು ಇದೆ. ಪ್ರತಿದಿನವೂ ನೀವು ಎಷ್ಟು ಶ್ರಮಪಟ್ಟು ತಂದ ನೀರಿನ ಅರ್ಧವನ್ನ ನಾನು ಕಳೆದುಕೊಳ್ಳುತ್ತೇನೆ. ನೀವು ಬೆಳಗಿನ ಜಾವ ಎದ್ದು ದೂರ ನಡೆದು ಭಾರ ಹೊತ್ತು ತರುತ್ತೀರಿ. ಆದರೆ ನನ್ನ ಕಾರಣದಿಂದ ನಿಮ್ಮ ಶ್ರಮ ವ್ಯರ್ಥವಾಗುತ್ತಿದೆ. ನನಗೆ ತುಂಬಾ ಲಜ್ಜೆಯಾಗುತ್ತದೆ. ನಾನು ನಿಮ್ಮ ಮೇಲೆ ಭಾರವಾಗಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ರೈತನು ಶಾಂತವಾಗಿ ಕೇಳಿಸಿಕೊಂಡ. ನಂತರ ಮೃದುವಾಗಿ ನಗುತ್ತಾ ಹೇಳಿದ, ಓ, ಅದಕ್ಕೆ ನೀನು ದುಃಖ ಪಡುತ್ತಿದ್ದೀಯಾ? ಚಿಂತಿಸಬೇಡ. ನಾಳೆ ನಾನು ನಿನಗೆ ಒಂದು ವಿಷಯ ತೋರಿಸುತ್ತೇನೆ. ಆಮೇಲೆ ನೀನು ಎಂದಿಗೂ ನಿನ್ನನ್ನು ನಿರುಪಯುಕ್ತ ಎಂದು ಭಾವಿಸುವುದಿಲ್ಲ. ನಾನು ವಾಗ್ದಾನ ಮಾಡುತ್ತೇನೆ. ಮಡಕೆಗೆ ಏನೂ ಅರ್ಥವಾಗಲಿಲ್ಲ. ಆದರೆ ರೈತನ ಧ್ವನಿಯಲ್ಲಿದ್ದ ಉಷ್ಣತೆ ಒಂದು ಚಿಕ್ಕ ಆಶಾಕಿರಣವನ್ನ ತಂದಿತು. ಮರುದಿನ, ಮುಂದಿನ ದಿನವೂ ರೈತನು 2 ಮಡಕೆಗಳನ್ನ ಹೊತ್ತು ಬಾವಿಗೆ ಹೋದ. ಬೆಳಗಿನ ಗಾಳಿ ತಾಜವಾಗಿತ್ತು. ಅಕ್ಕಿಗಳು ಆಡುತ್ತಿದ್ದವು. ಮಣ್ಣಿನ ಸುವಾಸನೆ ಹರಡಿತ್ತು. ಮನೆಗೆ ಮರಳುವಾಗ ರೈತನು ಮೃದುವಾಗಿ ಹೇಳಿದನು, ಇಂದು ನೀವು ಇಬ್ಬರು ದಾರಿಯ 2 ಬದಿಗಳನ್ನ ಚೆನ್ನಾಗಿ ಗಮನಿಸಿ ನೋಡಿ. ಬಿರುಕು ಬಿದ್ದ ಮಡಕೆ ಕೆಳಗೆ ನೋಡಿತು. ಅದಕ್ಕೆ ಅಚ್ಚರಿ ಹೊಡೆದಿತ್ತು. ಆ ದಿನ ಬದಿಯ ದಾರಿಯುದ್ದಕ್ಕೂ ಸುಂದರವಾದ ಹೂಗಳು ಅರಳಿದ್ದವು. ಬೆಳಗಿನ ಹಣಿಗಳೊಂದಿಗೆ ಕಂಗೊಳಿಸುತ್ತಿದ್ದವು. ಗಾಳಿಗೆ ತೂಗಾಡುತ್ತಾ ನೃತ್ಯ ಮಾಡುತ್ತಿದ್ದವು. ಎಷ್ಟು ಸುಂದರ ಎಂದು ಒಂದು ಅಚ್ಚರಿಯಿಂದ ಹೇಳಿತು. ಪರಿಪೂರ್ಣ ಮಡಕೆ ಕೂಡ ನೋಡಿತು. ಆದರೆ ಅದರ ಬದಿಯಲ್ಲಿ ಹೊಣಮಣ್ಣು ಮತ್ತು ಕಲ್ಲುಗಳು ಮಾತ್ರ. ಮೊದಲ ಬಾರಿಗೆ ಅದರ ಹೃದಯದಲ್ಲಿ ಲಜ್ಜೆ ಹುಟ್ಟಿತು. ಮನೆ ತಲುಪಿದ ಮೇಲೆ ರೈತನು ಮಡಕೆಗಳನ್ನು ಇಳಿಸಿದ. ಬಿರುಕು ಬಿದ್ದ ಮಡಕೆ ಮತ್ತೆ ತನ್ನೊಳಗೆ ಅರ್ಧ ನೀರು ಇಲ್ಲದಿರುವುದನ್ನ ನೋಡಿ ದುಃಖಪಟ್ಟಿತು.
ಸ್ವಾಮಿ, ನಾನು ಇನ್ನೂ ವಿಫಲನಾಗಿದ್ದೇನೆ. ರೈತನು ನಗುತ್ತಾ ಹೇಳಿದನು, ಇಲ್ಲ ನನ್ನ ಸ್ನೇಹಿತ, ನೀನು ಇನ್ನೂ ಅರ್ಥ ಮಾಡಿಕೊಂಡಿಲ್ಲ. ಹೂಗಳು ಯಾವ ಬದಿಯಲ್ಲಿ ಇದ್ದವು? ನನ್ನ ಬದಿಯಲ್ಲಿ. ಹೌದು ಎಂದ ರೈತ. ನಿನ್ನ ಬಿರುಕು ನನಗೆ ಮೊದಲಿನಿಂದಲೇ ಗೊತ್ತು. ಅದರ ಕಾರಣದಿಂದಲೇ ನಾನು ನಿನ್ನ ಬದಿಯಲ್ಲಿ ಹೂವಿನ ಬೀಜಗಳನ್ನ ಬಿತ್ತಿದ್ದೆ. ನೀನು ಪ್ರತಿದಿನ ನಿನ್ನಿಂದ ಬೀಳುವ ನೀರಿನಿಂದ ಅವುಗಳನ್ನ ನೀರಾಡಿಸಿದೆ. ನಿನ್ನ ಬಿರುಕು ಬದುಕಿಗೆ ಸೌಂದರ್ಯ ತಂದಿದೆ. ಆ ಕ್ಷಣದಲ್ಲಿ ಬಿರುಕು ಬಿದ್ದ ಮಡಕೆ ತನ್ನ ಮೌಲ್ಯವನ್ನ ಅರಿತುಕೊಂಡಿತು. ಈ ಬಾರಿ ಅದರ ಕಣ್ಣೀರು ಸಂತೋಷದ್ದು ಆಗಿತ್ತು. ಪರಿಪೂರ್ಣ ಮಡಕೆ ಲಜ್ಜೆಯಿಂದ ಹೇಳಿತು, ನಾನು ತಪ್ಪು ಮಾಡಿದೆ, ನಿನ್ನನ್ನು ಅವಹೇಳನ ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸು. ಬಿರುಕು ಬಿದ್ದ ಮಡಕೆ ಮೃದುವಾಗಿ ಉತ್ತರಿಸಿತು, ನಾನು ನಿನ್ನನ್ನು ಕ್ಷಮಿಸುತ್ತೇನೆ ಸ್ನೇಹಿತ. ಕಥೆಯ ಸಂದೇಶ. ರೈತನು ಹೇಳಿದನು, ಈ ಲೋಕದಲ್ಲಿ ಯಾರೂ ಸಂಪೂರ್ಣ ಪರಿಪೂರ್ಣರಲ್ಲ. ನಮಗೆಲ್ಲ ಬಲಗಳಿವೆ, ದುರ್ಬಲತೆಗಳೂ ಇವೆ. ಪರಿಪೂರ್ಣ ಮಡಕೆ ನೀರು ತರುತ್ತೆ, ಬಿರುಕು ಬಿದ್ದ ಮಡಕೆ ಸೌಂದರ್ಯ ತರುತ್ತೆ. ಇಬ್ಬರು ಅಗತ್ಯ, ಇಬ್ಬರು ತಮ್ಮ ತಮ್ಮ ರೀತಿಯಲ್ಲಿ ಪರಿಪೂರ್ಣರು.